So first one is FCFS, okay? Direct problem in answer of confusion is the answer of such for care. Online than written method. Now, doubt either hand. Process arrival time. Madam, solve sarasari madam board ardha kanatidre. Yes, ma'am. Process arrival time, first time. Okay. So in kortana process arrival time matter first time kortana process bare tin hodu. Madam, board sariya kanal. मैडम लैपटॉप After the benchmark data, see now processor arrival time no first time it comes to the. Ah, right. Okay. Processor correct. T1, T2, T3, T4, 0, 1, 5, 6, 2, 2, 3, 4, FCFS. Okay, so FCFS is the first problem. But I am also FCFS again. Matter, yau the first one. That is the first to come. Arrival time no not required. Okay, so in matter the first Gantt chart happening. Okay, Gantt chart. ओके फर्स्ट यार तो कभी नहीं कर म्यूट मार कर ना म्यूट मार कर नहीं होता इस एस वन पी वन आरावल टाइम इज़ जीरो ओके आरावल टाइम जीरो अंतर क्या होता है प्रोसेस पी वन इधर ओके तो फर्स्ट एक्टर आरावल टाइम जीरो एंड टेक द प्रोसेस पी वन ओके अगर बर्स टाइम इज़ इधर टू इधर ओके सो एट द प्रोसेस जीरो So, yeah, the ready is the process zero or ready is the other P1 is the. If you have data, you can say ready and the ready or the process for purpose of the ready for the subject. So, time zero or yeah, the process that is the P1 is the. Okay. So, time zero or the P1 is the subject P1 is the one is the. Test after the 2, 0 to 2. Okay. Next. Next, how do the time run? Next, bandit is the other. P2. Okay, next point is the P2. So P2 or again that is the P2 arrival time 1. Okay, we already 1 banded it. Okay, so P2 arrival time 1 is already banded. So I start with the first time 2 + 2 = 4. Next job one is the P3. Okay, so P3 the 4 + 3 = 7. Okay, next job one is the P4. 7 + 4 = 11. Okay, इधर जेनु confusion है ना FCFS इधर. Okay, directly याँ first पंद्रह अगर ना नाम तो पता होगा. So P1 first पंद्रह 0, 2, first time is 2. Okay, next
is 4. Okay. Next job is the P3. P3 first term is 3. Okay. 4 plus 3 is 7. Next P4. P4 first term is 4. 7 plus 11. Sorry, 7 plus 4, 11. Clear either? FCF is indirectly in the question anyway. ಯಾವ ಫಸ್ಟ್ ಬಂದಿದ್ದೆ ಅದ್ರ ಮ್ಯಾಲ್ ತಗೋತಾವೆ. ನೆಕ್ಸ್ಟ್ ಏನ್ ಮಾಡ್ತೀರಿ, ಕ್ಯಾಲ್ಕುಲೇಟ್ ಮಾಡ್ತೀರಿ. ನೆಕ್ಸ್ಟ್ ಏನ್ ಕ್ಯಾಲ್ಕುಲೇಟ್ ಮಾಡ್ತೀರಿ, ಸಿಟಿ ಟಿಎಟಿ ಡಬ್ಲ್ಯೂ ಟಿಎಟಿ ಎಟಿ. ಓಕೆ ಮಾಡಿ, ಸಿಟಿ ಡಬ್ಲ್ಯೂ ಟಿಎಟಿ ಮಾಡ್ತೀರಾ? ಹಾ ರೀ ಮ್ಯಾಮ್ ಮಾಡ್ತೀವಿ. ಹಾ ಮಾಡಿ ಮಾಡಿ ಅಂತ ಹೇಳಿ. ನಂಗೆ ಅವರೇಜ್ ವೇಟಿಂಗ್ ಟೈಮ್ ಎಷ್ಟು ಬರ್ತದೆ ಮತ್ತೆ ಅವರೇಜ್ ಟರ್ನ್ ಅರೌಂಡ್ ಟೈಮ್ ಎಷ್ಟು ಬರ್ತದೆ ಕ್ಯಾಲ್ಕುಲೇಟ್ ಮಾಡಿ ಹೇಳಿ. ಮೇಡಮ್ ಎವರೇಜ್ ಟಿಎಟಿ 3 ಮೇಡಮ್. 3 ನಾ? ಎಸ್ ಮೇಡಮ್. ಡಬ್ಲ್ಯೂಟಿ ಡಬ್ಲ್ಯೂಟಿ 0.25 ಮ್ಯಾಮ್. 0.25 ಓಕೆ ಕರೆಕ್ಟ್ ಅದು. ಟಿಎಟಿ 3 ಬರ್ತದೆ, ಡಬ್ಲ್ಯೂಟಿ 0.25 ಬರ್ತದೆ. ನಿಮ್ಮ ಹೆಸರು ಬಾ ಕರೆಕ್ಟ್ ಆದ್ರೆ ನೀವು ಯಾರು ಆನ್ಸರ್ ಹೇಳ್ತೀರಾ ಅದು ಗೊತ್ತಾಗ್ತದೆ. ಈಗ ಅಂದ್ರ ಹೇಳ್ತಾರೆ ಯಾರು ವಾರನ್ ಬಫಟ್ ಯಾರ ಅವಲ್ಲ ವಾರನ್ ಬಫಟ್ ಅಂತ ಕಾರಣ ಹೆಸರು ಯಾರು? ಅವ್ರ ಅಭಿಮಾನಿ ಮೇಡಮ್. ಯಾ ನನಗೇನ್ ಗೊತ್ತ ನೀವ್ ಯಾರ ಅಭಿಮಾನಿ ಆಗಿರುತ್ತೆ? ವಿನಾಯಕ್ ಮಸೂತಿ ಅಭಿಮಾನಿ ಮೇಡಮ್. ಯಾರು ವಿನಾಯಕ್ ಮಸೂತಿ? ಗೊತ್ತಿಲ್ರಿ ಮೇಡಮ್, ನಮ್ಗೂ ಕಾಣದಲ್ರಿ ಮೇಡಮ್. ವಿನಾಯಕ್ ಮಸೂತಿ ಅಲ್ಲ, ವಿನಾಯಕ್ ಮಸೂತಿ ತನ್ನ ಹೆಸರಿಲ್ಲ. ವಾರನ್ ಬಫಟ್ ಅಂತಿದ್ರಲ್ಲ ಯಾರು? ವಿನಾಯಕ್ನ ಐಡಿಯಾ ಕೊಟ್ಟ ನೋಡ್ರಿ ಮೇಡಮ್. ಯಾರಿಗೋ ಹಂಗ ಹೆಸರು ಹೇಳಕ್ ವಿನಾಯಕ್ ಹೇಳ್ತೀಯ? ನಿನ್ನ ಹೆಸರು ನಿನ್ನ ಅಟೆಂಡೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ. ಮೇಡಮ್ ಟಿಎಟಿ 3 ಬಂದೈತ್ರಿ, ಎಟಿ ಡಬ್ಲ್ಯೂಎ 0.25 ನೋಡ್ರಿ. ಉಳ್ಕಿದವ್ರು ಎಲ್ಲಾರ್ದು ಆನ್ಸರ್ ಬರ್ಬೇಕ. ಬಂದ್ರಿ ಗೌಡ್ರು. ಬಂದಿನ್ ಕಿರಣ.
ಉಳ್ಕಿದವ್ರದ್ದು ಆನ್ಸರ್ ಬರ್ಬೇಕಾ ಫಾಸ್ಟ್ ಫಾಸ್ಟ್ ನೆಕ್ಸ್ಟ್ ಹೋಗ್ಲಿ Yes, ma'am. Hi, ma'am. Okay. Yeah, okay, that's the answer. One thing, ma'am. ಮೇಡಮ್ ಸ್ವಲ್ಪ ಸೀರಿಯಲ್ ಆಗಿ ಈಸಿ ಇದ್ದಿದ್ದು ಏನಾಯ್ತ ಸ್ವಲ್ಪ ಉಲ್ಟಾ ಪಲ್ಟಾ ಇದ್ದಿದ್ ಕೊಡ್ರಿ ನಂಬರ್ ಎಫ್ ಸಿ ಎಫ್ ಎಸ್ ಮಾಡ್ತೀರಿ ನಾ ಇದು ಹೇಳ್ತೀನಿ ಎಸ್ ಎ ಎಫ್ ಹೇಳ್ತೀನಿ ಎಫ್ ಸಿ ಎಫ್ ಎಸ್ ಮಾಡ್ತೀನಿ ಇದೇನ್ ಪ್ರಾಬ್ಲಮ್ ಇಲ್ಲ ಹೇಳ್ರಿ ಮೇಡಮ್ ಇದೇನ್ ಫಸ್ಟ್ ಬಂದಿದ್ದೇನೆ ಆಡ್ ಮಾಡ್ಕೊತ ಹೋಗೋದಿದ್ದೇನೆ ಎರಾರ್ ಮಾಡ್ತೀರಿ ಎಸ್ ಎ ಎಫ್ ಹೇಳ್ತೀನಿ ಬರ್ಕೊಡಿ Next, SDF primitive ethnic. Primitive or non-primitive? First, primitive ethnic or non-primitive. Okay. Process work for it. Arrival time 0, 1, 2, 4. Burst time 5, 3, 4, 1. Okay. Start ಮಾಡಿ ಯಾರು ಹೇಳ್ತೀರಿ ಯಾರು ಕರೆಕ್ಟ್ ಮಾಡೋರು ಅಂತೀರಿ ಟ್ರೈ ಮಾಡಿ ಸ್ಟಾರ್ಟ್ ಆದ್ರೆ ಮಾಡ್ರಿ ಹಾ ರೀ ಮ್ಯಾಮ್ ಹಾ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕೀಗ ನಾನು ಫ್ರಮ್ ದ ಪ್ರೋಸೆಸ್ ಝೀರೋ ಓಕೆ ಝೀರೋ ಹಾ ಝೀರೋ ನಿಂದ ಸ್ಟಾರ್ಟ್ ಮಾಡ್ಬೇಕು ಸೊ ಝೀರೋ ನಿಂದ ಯಾವಾಗ ಬಂದಿದ್ದು ನೋಡ್ರಿ ಫಸ್ಟ್ ಝೀರೋ ಒಳಗೆ ಝೀರೋ ಸೊ ಒಂದ್ ಬಂದೇ ಏನ್ ತಗೋ ತಗೋತಿವ್ ಒಂದ್ ಬಂದೇ ಏನ್ ತಗೋರಿ ಕನ್ಫ್ಯೂಷನ್ ಮಾಡ್ಬಾರ್ದಂತಂದ್ರೆ ಝೀರೋ ಅಂಡ್ ಒನ್ ಯೂನಿಟ್ ತಗೊಂಡೆ ನೆಕ್ಸ್ಟ್ ಏನಾಯ್ತಂತಂದ್ರೆ ಒನ್ ಯಾವ್ದು ರೆಡಿ ಅದ ನೋಡ್ರಿ ಈಗ ಪಿ ಒನ್ ರೆಡಿ ಅದ ಆಮೇಲೆ ಪಿ ಟೂನು ರೆಡಿ ಅದ ಹೌದಾ ಇದು ತಿಳಿದ ಪಿ ಒನ್ ಅಂದ್ರೆ ಅದ ಟೈಮ್ ಝೀರೋ ಅರೈವಲ್ ಟೈಮ್ ಝೀರೋ ತಗೊಂಡಿನಿ ತಗೊಂಡ ಬಸ್ ಟೈಮ್ ಒನ್ ತಗೊಂಡಿನಿ ಹೌದಾ ಆಮೇಲೆ ಒನ್ ತಗೊಂಡ್ಮೇಲೆ ಒನ್ ಟೈಮಿಗೆ ಯಾವ್ಯಾವ ರೆಡಿ ಅದಾವ ನೋಡ್ರಿ ಪಿ ಒನ್ ಮತ್ತ ಪಿ ಟೂ ಈಗ ಯಾವ್ ತಗೋಬೇಕ್ ನೆಕ್ಸ್ಟ್ ಪಿ ಟೂ ಸಣ್ಣದ ಸೊ ಅದಕ್ಕೆ ಏನ್ ತಗೋತೀನಿ ಆಮೇಲೆ ಪಿ ಟೂ ತಗೋತೀನಿ ಓಕೆ ಪಿ ಟೂ ತಗೊಂಡ್ರೆ ಏನಾಗ್ತದೆ ಟೂ ಆಗ್ತದೆ ಟೂ ಏನಾಗ್ತು ಟೂ ಉಳಿತ ಹೌದಾ ನೆಕ್ಸ್ಟ್ ಅಟ್ ದ ಟೈಮ್ ಆಫ್ 2 ಯಾವ ಯಾವ ರೆಡಿ ಇದಾವ ಪಿ 1 ರೆಡಿ ಇದೆ ಪಿ 2 ರೆಡಿ ಫೋನ್ ಕಟ್ ಮಾಡಿದೆ ಸರಿ ಆನ್ಸರ್ ಆಗುತ್ತೆ ಓಕೆ ಅಟ್ ದ ಟೈಮ್ ಆಫ್ ಎಸ್ 2 2 ಟೈಮ್ ಅಲ್ಲಿ ಯಾವ ಯಾವ ರೆಡಿ ಇದಾವ ಪಿ 1 ರೆಡಿ ಇದೆ ಪಿ 2 ರೆಡಿ ಇದೆ ಮತ್ತೆ ಪಿ 3 ರೆಡಿ ಇದೆ ಮೂರು ರೆಡಿ ಇದೆ ಬಟ್ ಈ ಫಸ್ಟ್ ಟೈಮ್ ಮೂರು ರೆಡಿ ಯಾವ ಸಣ್ಣದಿದೆ ಪಿ 2 ಮ್ಯಾಮ್ ಪಿ 2 ಓಕೆ ಏನ್ ತಗೋತೀನಿ ಮತ್ತಾನ ಪಿ ಟೂ ನೇ ತಗೋತೀನಿ ಸೊ ಎಷ್ಟು ಉಳಿತು ಫಸ್ಟ್ ಟೈಮ್ ಒಂದು ಉಳಿತು ಓಕೆ ಈಗ ತ್ರೀ ಬಂತು
3 ಅಂತ ಅಂದ್ರೆ ಮತ್ತೆ ಅಯ್ಯೋ ರೆಡಿ ಅಂತ ಅಂದ್ರೆ 3 ಇಂದ p1 ರೆಡಿ ಇದೆ p2 ರೆಡಿ ಇದೆ ಮತ್ತೆ p3 ರೆಡಿ ಇದೆ ಇಂಪೋರ್ ಇನ್ನ ರೆಡಿ ಆಗಿದೆ ಫಾರ್ 4 ಇಂದ ರೆಡಿ ಆಗಿದೆ ಓಕೆ ಒನ್ಸ್ ಅಗೇನ್ ಯಾರಪ್ಪ ಮುನ್ನವ ಏನಂತ ಸಂತ ನಿಮ್ಮ ಹೆಸರು ಹೇಳ್ರಿ ಚಲೋದ ಇಲ್ಲ ಅದರ ಆಪ್ಷನ್ ಹಾಕ್ತೀನಿ ನಾನು ಫೈನ್ ಸೋ ಇನ್ನ ಮೇಲೆ ಮಾಡ್ತೀನಿ ರೆಸ್ಟ್ ಫಾರ್ ದಿ ಇಂಪಾರ್ಟೆಂಟ್ ಇದೆ ಸಿಮ್ಮ ಫಸ್ಟ್ ಅಂತ ಅರೈವಲ್ ಟೈಮ್ 0 ಓಕೆ ಅಚ್ಚಾ ಅರೈವಲ್ ಟೈಮ್ 0 ಯಾವ ಪ್ರೋಸೆಸ್ ರೆಡಿ ಇದೆ ಟಿ 1 ರೆಡಿ ಇದೆ ಓಕೆ ಅಚ್ಚಾ ಅರೈವಲ್ ಟೈಮ್ 0 ಪ್ರೋಸೆಸ್ ಟಿ 1 ರೆಡಿ ಇದೆ ಟೈಮ್ ತಗೊಂಡ್ರೆ ಟಿ 1 ತಗೊಂಡೆ ಇವಾಗ ಎಷ್ಟು ಯೂನಿಟ್ ತಗೊಂಡಿದೆ ಬರೀ ಮನ್ಬಂದೆ ಯೂನಿಟ್ ತಗೋಬೇಕು ನಿಮಗೂ ಕನ್ಫ್ಯೂಸ್ ಆಗಬಾರ್ದು ಮನ್ಬಂದೆ ಯೂನಿಟ್ ತಗೋರಿ ನೀವು ಎರಡ್ ಎರಡು ಯೂನಿಟ್ ತ್ರೀ ತ್ರೀ ಯೂನಿಟ್ ತಗೋಬಹುದು ಏನು ಪ್ರಾಬ್ಲಮ್ ಇಲ್ಲ ಬಟ್ ಸುಮ್ಮನೆ ಕನ್ಫ್ಯೂಷನ್ ಬೇಡ ಅಂತ ಹೇಳಿ ಮನ್ಬಂದೆ ಯೂನಿಟ್ ತಗೋಬೇಕು ಓಕೆ ಈಗ ನೋಡ್ರಿ ಅಟ್ ದ ಟೈಮ್ ಆಫ್ ಪಿ ಒನ್ ಈಗ ಏನ್ ತಗೊಂಡೆ ಪಿ ಝೀರೋ ನಿಂದ ಒನ್ ತಗೊಂಡೆ ಪಿ ಒನ್ ಸೊ ಪಿ ಒನ್ ಅಂತ ಒನ್ ಫೋರ್ ಎಷ್ಟು ಫೋರ್ ಉಳಿತು ಓಕೆ ನೆಕ್ಸ್ಟ್ ಈ ಒನ್ ಪ್ರೋಸೆಸ್ ಮಾಡಿ ಯಾವ್ಯಾವ ರೆಡಿ ಇದಾವ ಪಿ ಒನ್ ರೆಡಿ ಇದೆ ಓಕೆ ಪಿ ಟೂ ನು ರೆಡಿ ಇದೆ ಅಟ್ ದ ಟೈಮ್ ಆಫ್ ಒನ್ ಅಂದ್ರೆ ಅರೈವಲ್ ಟೈಮ್ ಆಫ್ ಒನ್ ಇಗೆ ಯಾವ್ಯಾವ ರೆಡಿ ಇದಾವ ಪಿ ಒನ್ ರೆಡಿ ಇದೆ ಪಿ ಟೂ ನು ರೆಡಿ ಇದೆ ಬಟ್ ಎರಡ ಬರ್ಸ್ಟ್ ಟೈಮ್ ಯಾವ ಸಣ್ಣ ಇದೆ ತ್ರೀ ಸಣ್ಣ ಇದೆ ಓಕೆ ಸೊ ಬರ್ಸ್ಟ್ ಟೈಮ್ ತ್ರೀ ಸಣ್ಣ ತಗೊಂತೀನಿ ಪಿ ಟೂ ತಗೊಂಡೆ ಓಕೆ ಸೊ ಮತ್ತೆ ಏನ್ ಮಾಡಿದ್ರೆ ಒನ್ ಪ್ಲಸ್ ಮಾಡಿದೆ ಒನ್ ಪ್ಲಸ್ ಆಯ್ತಂತ ಏನಾದ್ರು ಟೂ ಆಯ್ತು ಟೂ ಯಾವ್ಯಾವ ರೆಡಿ ಇದೆ ನೋಡ್ರಿ ಝೀರೋ ರೆಡಿ ಇದೆ ಒನ್ ಸಾರಿ ಪಿ ಒನ್ ರೆಡಿ ಇದೆ ಪಿ ಟೂ ರೆಡಿ ಇದೆ ಮತ್ತೆ ಪಿ ತ್ರೀ ರೆಡಿ ಇದೆ ಅಟ್ ದ ಟೈಮ್ ಆಫ್ ಟೂ ಟೂ ಗ ಪಿ ಒನ್ ಪಿ ಟೂ ಪಿ ತ್ರೀ ಮೂರು ರೆಡಿ ಇದೆ ಸೊ ಮೂರು ರೆಡಿ ಇದೆ ಅಂತ ತಕ್ಷಣ ಏನ್ ತಗೋಬೇಕು ಈಗ ಫಸ್ಟ್ ಟೈಮ್ ನೋಡ್ರಿ ಪಿ ಒನ್ ಹೋಗಿದ್ವಿ ಓಕೆ ಫಸ್ಟ್ ಟೈಮ್ ನೋಡ್ರಿ ಫಸ್ಟ್ ಟೈಮ್ ಮೂರು ಒಳಗೆ ಯಾವ ಸಣ್ಣ ಇದೆ ಟೂ ಸಣ್ಣ ಇದೆ ಸೊ ನೆಕ್ಸ್ಟ್ ಏನ್ ತಗೊಂಡೆ ನಾನು ಪಿ ಟೂ ನೇ ತಗೊಂಡೆ ಎಡ್ ಬಂದ್ರೆ ಈಗ ತ್ರೀ ಬಂದ್ರೆ ತ್ರೀ ಯಾವ್ಯಾವ ಪ್ರೋಸೆಸ್ ರೆಡಿ ಇದಾವ ಮತ್ತ ಪಿ ಒನ್ ಪಿ ಟೂ ಪಿ ತ್ರೀ ಓಕೆ ತ್ರೀಗ ಪಿ ಒನ್ ಪಿ ಟೂ ಪಿ ತ್ರೀ ಇನ್ನ ಫೋರ್ ರೆಡಿ ಆಗಿದೆ ಇದು ಫೋರ್ ಬಂದಾಗ ರೆಡಿ ಆಗ್ತದೆ ಓಕೆ ಸೊ ಈ ಮೂರೊಳಗ ಈಗ ಏನಾದ್ರೆ ಇನ್ನೊಂದು ಹೊತ್ತು ಪಿ ಟೂ ಯಾರಿಗೆ ಸೊ ಮತ್ತೆ ಈಗ ಇದ್ರ ಸಮಿತಿ ಯಾವ್ದು ಫಸ್ಟ್ ಟೈಮ್ ನ ಫೋರ್ ಒನ್ ಫೋರ್ ಒಳಗ ಸಮಿತಿ ಯಾವ್ದಿದೆ ಪಿ ಟೂ ಮ್ಯಾಮ್ ಪಿ ಟೂ ನೇ ಸಮಿತಿ ಇದೆ ಓಕೆ ಮತ್ತೆ ಏನ್ ತಗೊಂಡೆ ಪಿ ಟೂ ನೇ ತಗೊಂಡೆ ಸೊ ಅದು ಮುಗಿತೀವಿ ಸೊ ಪಿ ಟೂ ಪ್ರೋಸೆಸ್ ಕಂಪ್ಲೀಟೆಡ್ ಓಕೆ ನೆಕ್ಸ್ಟ್ ಈ ಫೋರ್ ಬಂದು ಫೋರ್ ಯಾವ್ಯಾವ ರೆಡಿ ಇದಾವ ಈಗ ಪಿ ಒನ್ ರೆಡಿ ಇದೆ ಪಿ ಟೂ ಮುಗೀತು ಪಿ ತ್ರೀ ರೆಡಿ ಇದೆ ಪಿ ಫೋರ್ ರೆಡಿ ಇದೆ ಓಕೆ ಪಿ ಟೂ ಪ್ರೋಸೆಸ್ ಅರ ಮುಗಿದ ಝೀರೋ ಬಂದಿದೆ ಸೊ ಈ ಪಿ ಫೋರ್ ಒಳಗ ಈ ಮೂರು ಒಳಗ ಸಣ್ಣದ ಯಾವ್ದಿದೆ ಫೋರ್ ಫೋರ್ ಒನ್ ಒಳಗ ಬಸ್ ಟೈಮ್ ಸಣ್ಣದ ಯಾವ್ದಿದೆ ಪಿ ಫೋರ್ ಪಿ ಫೋರ್ ಓಕೆ ಸೊ ಬಸ್ ಟೈಮ್ ಸಣ್ಣದ ಪಿ ಫೋರ್ ಸರ ಏನ್ ತಗೊಂಡ್ಬಿಡ್ತೀವಿ ಪಿ ಫೋರ್ ತಗೊಂಡ್ಬಿಡ್ತೀವಿ ಓಕೆ ಸೊ ಏನ್ ಬಂದಿದೆ ಒಂದ್ ಯೂನಿಟ್ ಹೋದ ಸೊ ನೆಕ್ಸ್ಟ್ ಬಂದು ಫೈವ್ ಫೈವ್ ಮತ್ತೆ ಎಲ್ಲ ರೆಡಿ ಇದಾವ ಸೊ ಎಲ್ಲ ರೆಡಿ ಈಗ ಒಂದು ಎಷ್ಟು ಅಂತ ಪಿ ಒನ್ ಮತ್ತೆ ಪಿ ತ್ರೀ ಈಗ ನೋಡ್ರಿ ಇದ್ರದ್ದು ಫೋರ್ ಅದ ಇದನ್ನು ಫೋರ್ ಅದ ಹೌದಾ ಈ ಕ್ರೈಟೇರಿಯಾ ಹೆಂಗ್ ತಗೊಂಡಿನ ಅಂತಂದ್ರೆ ಈಗ ಇದ್ರದ್ದು ಫೋರ್ ಅದ ಇದ್ರದ್ದು ಫೋರ್ ಅದ ಸೊ ತಗೋಬೇಕು ಯಾವ್ದು ಫಸ್ಟ್ ಯಾವ್ದು ಬಂದಿರ್ತದೆ ಸೊ ಫಸ್ಟ್ ಯಾವ್ದು ಬಂದಿದೆ ಪಿ ಒನ್ ಬಂದ ಸೊ ಪಿ ಒನ್ ತಗೋಬೇಕು ಪಿ ಒನ್ ತಗೊಂಡ್ರೆ ಎಷ್ಟಾಗ್ತಿದೆ ತ್ರೀ ಆಗ ಓಕೆ ನೆಕ್ಸ್ಟ್ ಮತ್ ಒಂದು ಇಂಕ್ರಿಮೆಂಟ್ ಮಾಡ್ತೀವಿ ಒಂದು ಇಂಕ್ರಿಮೆಂಟ್ ಮಾಡಿದ್ರೆ ಸಿಕ್ಸ್ ಆಗ ಮತ್ತ ಈಗ ಎರಡು ಸೆವೆನ್ ಯಾವ್ದಿದೆ ಪಿ ಒನ್ ಸಣ್ಣದಿದೆ ಸೊ ಪಿ ಒನ್ ತಗೋಬೇಕು ಸೆವೆನ್ ಆಗ ನೆಕ್ಸ್ಟ್ ಒನ್ ಪಿ ಒನ್ ಏಟ್ ನೆಕ್ಸ್ಟ್ ಪಿ ಒನ್ ನೈನ್ ಓಕೆ ನೀವು ಒಂದೇ ಒಂದೇ ಯೂನಿಟ್ ಬರೀಬಹುದು ನೀವು ಒಂದೇ ಒಂದು ಯೂನಿಟ್ ಬ್ಯಾಡ ಅಂತಂದ್ರೆ ಡೈರೆಕ್ಟ್ ನಾವು ಓದದೆ ಯಾವುದು ಪಿ ತ್ರೀ ಓದಿದೆ ಸೊ ಪಿ ತ್ರೀ ಫೋರ್ ನು ತಗೊಂಡ್ಬಿಡ್ಬೋದು ನೈನ್ ಪ್ಲಸ್ ಫೋರ್ ಎಷ್ಟಂತು ಟೆನ್ ಲೆವೆನ್ ಟ್ವೆಲ್ ತರ್ಟೀನ್ ಹಿಂಗು ಡೈರೆಕ್ಟ್ಲಿ ತಗೋಬಹುದು ಇಲ್ಲ ಅಂತಂದ್ರೆ ನೀವು ಒಂದ್ ಒಂದ್ ಮಾತ್ ಮಾಡ್ಬೇಕು ಹೋಗ್ಬೋದು ಕ್ಲಿಯರ್ ಆತ ಗ್ಯಾನ್ ಚಾರ್ಟ್ ಕ್ಲಿಯರ್ ಆತ ಏನಾತ ಯಾರು ಕೇಳಿದ್ರಿ ಮೇಡಮ್ ಒನ್ ಒನ್ನೇ ತಗೋಬೇಕ್ರಿ ಮ್ಯಾಮ್ ಯೂನಿಟ್ ಒಂದ್ ಒಂದೇ ತಗೋರಿ ನಿಮ್ ಕನ್ಫ್ಯೂಷನ್ ಆಗತ್ತದಲ್ಲ ಒಂದ್ ಒಂದೇ ತಗೋರಿ ಎರಡು ಮೂರು ತಗೊಂಡ್ರು ಬರ್ತದ ಬಟ್ ನಿಮ್ ಕನ್ಫ್ಯೂಷನ್ ಆಗತ್ತಲ್ಲ ಈಗ ಒಂದ್ ಒಂದೇ ತಗೋರಿ ಹಾ ರೀ ಮ್ಯಾಮ್ ಓಕೆ ಓಕೆ ಸೊ ಒಂದ್ ಒಂದೇ ತಗೊಂಡ್ರೆ ನಿಮ್ ಕನ್ಫ್ಯೂಷನ್ ಆಗಂಗಿಲ್ಲ
Fine. ಎಲ್ಲರಿಗೂ ತಿಳಿದು ಎನಿಬಡಿ ಹ್ಯಾವ್ ಡೌಟ್ಸ್ ಇನ್ ಎಸ್ಟಿಎಫ್ ಪ್ರಿಮಿಟಿವ್ ಏನಾದ್ರೂ ಡೌಟ್ ಇದ್ರೆ ಕೇಳ್ಬೋದು ಎನಿಬಡಿ ಹ್ಯಾವ್ ಡೌಟ್ಸ್ ಮುಂದಿನ ಕ್ಯಾಲ್ಕುಲೇಟ್ ಮಾಡ್ತೀರಿ ಎಸ್ ಮ್ಯಾಮ್ ಹಾರಿ ಮ್ಯಾಮ್ ಡಬ್ಲ್ಯೂಟಿ ಸಿಟಿ ಓಕೆ ಸಿಟಿ ಹೆಂಗ್ ತಗೋತೀರ ಅಂತಂದ್ರೆ ಲಾಸ್ಟ್ ಮುಗಿದ ತಗೋಬೇಕು ಓಕೆ ಪಿ ಒನ್ ಲಾಸ್ಟ್ ಮುಗಿದ ಯಾವ್ದಿದೆ ನೋಡ್ರಿ ನೈನ್ ಓಕೆ ಪಿ ಒನ್ ಮುಗಿದ ನೈನ್ ಪಿ ಟು ಮುಗಿದ ಫೋರ್ ಪಿ ತ್ರೀ ಥರ್ಟೀನ್ ಸಾರಿ ನೋಡ್ರಿ ಎಲ್ಲಾರ್ಗೂ ಸೇಮ್ ಬಂದಿದೆನ ಸಾಗರ್ ಎಸ್ಟಿಎಫ್ ಪ್ರಿಮಿಟಿವ್ ಕ್ಲಿಯರ್ ಆಯ್ತ ಡೌಟ್ ಅದನ್ನ ಆತಿದ್ದಿ ಸಾಗರ್ ಕುಲಕರ್ಣಿ ಸಾಗರ್ ಕುಲಕರ್ಣಿ ಆ್ಯಂಡ್ ನಿಖಿಲ್ ಉಂದಿ ಬೋತ್ ಕ್ಲಿಯರ್ ಎಸ್ಟಿಎಫ್ ಪ್ರಿಮಿಟಿವ್ ಮೇಡಮ್ ಪ್ರೊಸೆಸ್ ಇದು ಪಿ ಟು ಆಗಣ ಗ್ಯಾಂಟ್ ಚಾರ್ಟ್ ಒಳಗೆ ರೀ ಪಿ ಟು ಆಗಣ ತೊಗೊಂಡ್ರಲ್ರಿ ಮೇಡಮ್ ಪಿ ಟು ಆದ್ಮೇಲೆ ಪಿ ಫೋರ್ ಆಗ ಡೈರೆಕ್ಟ್ ತೊಗೊಂಡ್ರಿ ಮೇಡಮ್ ಪಿ ತ್ರೀ ಬರ್ತೈತಿ ಮೇಡಮ್ ಟೂ ಐತಿ ಡೈರೆಕ್ಟ್ ಲಾಸ್ಟಿಗೆ ಕ್ಯಾನ್ಸಲ್ ಆಗ್ಬಿಡ್ತೈತಿ ಏನ್ರಿ ಮೇಡಮ್ ಮಾಡ್ರಿ ಸಿಟಿ ಕ್ಯಾಲ್ಕುಲೇಟ್ ಮಾಡ್ರಿ ಡಬ್ಲ್ಯೂ ಟಿ ಕ್ಯಾಲ್ಕುಲೇಟ್ ಮಾಡ್ರಿ ಟಿ ಐ ಟಿ ಕ್ಯಾಲ್ಕುಲೇಟ್ ಮಾಡ್ರಿ ಎಲ್ಲ ಹೇಳ್ಬೇಕು ನನಗೆ ಆನ್ಸರ್ ಮ್ಯಾಮ್ ಆನ್ಸರ್ ಸೇಮ್ ಬಂದೈತ್ರಿ ಸಿಕ್ಸ್ ಮತ್ತೆ ಸೇಮ್ ಬಂದೈತಿ ಉಳ್ಕಿದವ್ರು ಉಳ್ಕಿದವ್ರ ಕಡೆ ಬರಕತ್ತಿಲ್ಲ ಆನ್ಸರ್ MBBS ಎಲ್ಲಾರು ಮ್ಯಾಮ್ ಸೇಮ್ ಬಂದಿದ್ರಿ ಆನ್ಸರ್ MBBS ಮಾಡ್ಯಾನಿ ಕೇಳ್ರಿ ಓಕೆ ಫೈನ್ ನೆಕ್ಸ್ಟ್ ಮಂಡೇ ದಿನ ಕಂಟಿನ್ಯೂ ಮಾಡೋಣ 7 ಮಿನಿಟ್ಸ್ ಎಲ್ಲ ಹೋಗುತ್ತೆ ನೆಕ್ಸ್ಟ್
ಕ್ಲಾಸ್ ಮೇಡಮ್ ಕ್ಲಿಯರ್ ಕ್ಲಿಯರ್ ಆಯ್ತ ಎಸ್ ಮ್ಯಾಮ್ ಎಸ್ ಮೇಡಮ್ ಎಸ್ ಮೇಡಮ್ ಎಸ್ ಜೆ ಎಫ್ ನಾನ್ ಪ್ರಿಮಿಟಿವ್ ಎಸ್ ಜೆ ಎಫ್ ನಾನ್ ಪ್ರಿಮಿಟಿವ್ ಮತ್ತೆ ನಾನ್ ರಾಬಿನ್ ನಾನ್ ರಾಬಿನ್ ಮೂರು ಮಾಡ್ತೀನಿ ನಾನು ಕಂಟಿನ್ಯೂ ಮಾಡೋಣ ಈಗ ಸಾಕ್ರಿ ಮೇಡಮ್ ಸಾಕ್ ಮುಗಿತಲ್ಲ ಟೈಮ್ 7 ಮಿನಿಟ್ಸ್ ನೇ ನೆಕ್ಸ್ಟ್ ಆಗಲ್ಲ ಓಕೆ ಮೇಡಂ ಓಕೆ ಥ್ಯಾಂಕ್ ಯು ಬಿ ಶೇಪ್ ಮೇಡಂ ಮಾಮಿಗೆ ಹೇಳಿದ್ ಪ್ರಿಮಿಟಿವ್ ರಿ ಏನ್ ದೀಪ ಪ್ರಿಮಿಟಿವ್ ರಿ ಮಾಮಿಗೆ ಹೇಳಿದ್ರಿ ಪ್ರಿಮಿಟಿವ್ ಹಾ ಎಸ್ ಜೆ ಎಫ್ ಪ್ರಿಮಿಟಿವ್ ಹೇಳಿದ ಹಾ ರಿ ನಾನ್ ಪ್ರಿಮಿಟಿವ್ ರೌಂಡ್ ರಾಬಿನ್ ಮತ್ತೆ ನಾನು ಯಾವುದು ಪ್ರಯಾರಿಟಿ ಮಂಡೇ ದಿನ ಹೇಳೋಣ ಫಾಸ್ಟ್ ಹಾ ರಿ ಮಾಮ್ ಓಕೆ ದೇ ಪಾಸ್ ಮನೆಗೆ ಹೋಗಿ ಮ್ಯಾಮ್ ಏನ ಹೋಗ್ತೀರಿ ನಾನು ಸೇಫ್ ಆಗಿ ಹೋಗ್ರಿ ಮೇಡಮ್ ಪೊಲೀಸ್ ಇರ್ತಾರೆ ಅಂದ್ರಿ ಗಾಡಿ ತಗೊಂಡ್ರಿ ಅದೇ ರೀ ಮೇಡಮ್ ಗಾಡಿ ತಗೊಂಡ್ ಅಲ್ಲಿ ಹೇಳಿದ್ರೆ ಒಳಗಿನ ಹೋಗ್ತೀನಿ ನಾನು ಒಳಗಿನ ಗಾಡಿ ರೋಡ್ ಅದ ನಮ್ಮ ಮನೆ ಪಕ್ಕ ಓಕೆ ಎಂಜಾಯ್ ಯುವರ್ ವೀಕೆಂಡ್ ಥ್ಯಾಂಕ್ ಯು ಮ್ಯಾಮ್ ನೀವು ಎಂಜಾಯ್ ಮಾಡಿ ಓಕೆ ಬೈ ಮ್ಯಾಮ್ ಟೈಮ್ ಇನ್